ಹಗುರಾಗಿದೆ ಹೃದಯ ಮಗುವಾಗಿದೆ, ಉಸಿರು ನಿನ್ನ ನೋಡಿ ಮನಸೋತು ಸಿಹಿಯಾಗಿದೆ. ಟಿಕ್ಟಾಕ್ ಸ್ಟಾರ್ ನಿವೇದಿತಾ ಗೌಡ ಬಳಿಕ ಕನ್ನಡದ ಬಿಗ್ ಬಾಸ್ ಮೂಲಕ ಇಡೀ ರಾಜ್ಯದ ಮನ ಗೆದ್ದರು. ಬಿಗ್ ಬಾಸ್ ಮನೆಯಲ್ಲಿ ಚಂದನ್ ಶೆಟ್ಟಿ ಜೊತೆಗೆ ಗೆಳೆತನವಾಗಿ ಗೆಳೆತನ ಪ್ರೀತಿಗೆ ತಿರುಗಿ ಮದುವೆಯೂ ನಡೆದೇ ಹೋಯಿತು. ಮದುವೆಯ ಬಳಿಕವೂ ನಿವೇದಿತಾ ತಮ್ಮ ಕಲೆಯನ್ನು ಬಿಡಲೇ ಇಲ್ಲ. ಇನ್ಸ್ಟಾಗ್ರಾಮ್ ಸೇರಿದಂತೆ ಹಲವು ಸಾಮಾಜಿಕ ಮಾಧ್ಯಮಗಳಲ್ಲಿ ಆಗಾಗ ವಿಡಿಯೋ ಶೇರ್ ಮಾಡುವ ನಿವೇದಿತಾ ಗೌಡಗೆ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳಿದ್ದಾರೆ. ಪತಿ ಚಂದನ್ ಶೆಟ್ಟಿ ಜೊತೆ ಸಾಕಷ್ಟು ರೀಲ್ಸ್ ಮಾಡಿ ಅವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಶೇರ್ ಮಾಡುತ್ತಿರುತ್ತಾರೆ. ಇದೀಗ ಅವರು ಹೊಸ ರೀಲ್ಸ್ ಹಾಕಿದ್ದು ಇದು ಅವರ ಫ್ಯಾನ್ಸ್ ಪೇಜ್ ನಲ್ಲಿ ವೈರಲ್ ಆಗಿದೆ. ಇದೀಗ ಬಿಡುಗಡೆ ಮಾಡಿರುವ ವಿಡಿಯೋದಲ್ಲಿ ಬೀಚ್ ನಲ್ಲಿ ನಿವೇದಿತಾ ಓಡುತ್ತಿರುವ ದೃಶ್ಯಕ್ಕೆ ಹಗುರವಾಗಿದೆ ಹೃದಯ ಮಗುವಾಗಿದೆ ಎಂಬ ಹಾಡಿನ ಸಾಲುಗಳನ್ನು ಬಳಸಲಾಗಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇದರ ಜೊತೆಗೆ ಬೀಚ್ ನಲ್ಲಿ ನಿಂತಿರುವ ಫೋಟೋವನ್ನು ಕೂಡ ಅವರು ಶೇರ್ ಮಾಡಿದ್ದಾರೆ. ಮಗುವಿನಂತಹ ವರ್ತನೆಯಿಂದ ವೀಕ್ಷಕರನ್ನು ಸೆಳೆಯುವ ನಿವೇದಿತಾ ಅವರು ಸದ್ಯ ರಾಜಾರಾಣಿ ಎಂಬ ಟಿವಿ ಶೋನಲ್ಲಿ ಭಾಗವಹಿಸುತ್ತಿದ್ದಾರೆ. ಮಹಿಳೆಯರಿಗೆ ನಿವೇದಿತಾ ಎಂದರೆ ಅಷ್ಟೇ ಅಚ್ಚುಮೆಚ್ಚು. ಅಂದಹಾಗೆ ಈಗ ಬಿಡುಗಡೆ ಮಾಡಿರುವ ವಿಡಿಯೋ ಉಡುಪಿ ಜಿಲ್ಲೆಯ ಮಲ್ಪೆ ಬೀಚ್ ನಲ್ಲಿ ತೆಗೆದ ವಿಡಿಯೋವಾಗಿದೆ. ಹಗುರಾಗಿದೆ ಹೃದಯ ಮಗುವಾಗಿದೆ, ಉಸಿರು ನಿನ್ನ ನೋಡಿ ಮನಸೋತು ಸಿಹಿಯಾಗಿದೆ. ಕಳುವಾಗಿದೆ ಅಳುವು ಕಳುವಾಗಿದೆ, ಯಾಕೋ ನಿನ್ನ ನೋಡಿ ಮಾತೆಲ್ಲ ಸ್ವರವಾಗಿದೆ. Wish you Happy New Year! ನಮ್ಮ ತುಮಕೂರು ಮಾಧ್ಯಮದ ವಿಶೇಷ ಸುದ್ದಿಗಳನ್ನು ನಿರಂತರವಾಗಿ ಪಡೆದುಕೊಳ್ಳಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ www.nammathumakuru.com ಗೆ ಭೇಟಿ ನೀಡಿ.